ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸಮಯಸದ ರುಚಿ. ಇವತ್ತು ಒಂದು ಒಳ್ಳೆ ಚಿಕನ್ ಕಟ್ಲೆಟ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಚಿಕನ್ ಕಟ್ಲೆಟ್ನ ನಾನು ಎರಡು ರೀತಿ ಮಾಡ್ತಾಯಿದ್ದೀನಿ. ಒಂದು ತವಾ ಫ್ರೈ, ಹಾಗೆ ಇನ್ನೊಂದು ಡೀಪ್ ಫ್ರೈ. ಯಾರಿಗೆ ಯಾವ್ದು ಇಷ್ಟ ಬೇಕಾದರೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿದೆ ಮತ್ತು ಸಾಫ್ಟಾಗಿರುತ್ತೆ ಚಿಕನ್ ಕಟ್ಲೆಟ್. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಮ್ಮಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ನನಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಈಗ ಮೊದಲಿಗೆ ಮಿಕ್ಸರ್ಗೆ ಒಂದು ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, 150 ಗ್ರಾಮ್ಸ್ ಚಿಕನ್ನ ಕಟ್ ಮಾಡಿ, ಬೋನ್ಲೆಸ್ ಚಿಕನ್ನ ಕಟ್ ಮಾಡಿ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನ್ ಹಾಕ್ಕೋಬೇಕು, ಮತ್ತು ಸ್ವಲ್ಪ ಉಪ್ಪು. ಚಿಕನ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಬೋನ್ಲೆಸ್ ಮಾಡಿಕೊಂಡು ಹಾಕ್ಕೋಬೋದು. ಮತ್ತು ಚಕ್ಕೆ ಒಂದು ಚಿಕ್ಕ ಚೂರು, ಲವಂಗ ಒಂದು. ಇಷ್ಟು ಚಿಕನ್ಗೆ ಇಷ್ಟು ಪ್ರಮಾಣದಲ್ಲಿ ಸಾಕಾಗತ್ತೆ. ಇದಿಷ್ಟನ್ನು ಹಾಕಿ ಮಿಕ್ಸರಲ್ಲಿ ನುಣ್ಣಗೆ ರುಬ್ಕೋಬೇಕು. ನಾನು ಆಲೂಗಡ್ಡೆನ ಮೊದಲೇ ಒಂದು ವಿಷಲ್ 2 ವಿಷಲ್ ಹಾಕ್ಕೊಂಡು ನುಣ್ಣಗೆ ಬೇಯಿಸ್ಕೊಂಡು ಅದನ್ನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಿರೋ ಚಿಕನ್ ಮಿಶ್ರಣನ ಹಾಕ್ಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಟ್ಲೆಟ್ ಥರ ಚಿಕನ್ನ ಕಲಿಸ್ಕೊಂಡು ಎಗ್ ವೈಟ್ ಮತ್ತು ಕಾರ್ನ್ಫ್ಲೋರಿಂದ ಸ್ಲರಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಅದ್ಬಿಟ್ಟು ನಾವು ತವಾ ಮೇಲೆ ಹಾಕಿ ಆಯಿಲ್ನ ಸ್ಪ್ರೆಡ್ ಮಾಡಿ 2 ನಿಮಿಷ ತಟ್ಟೆ ಮುಚ್ಚಿ ನೆಕ್ಸ್ಟು ಟರ್ನ್ ಮಾಡಿಕೊಂಡು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಕಟ್ಲೆಟ್ ರೆಡಿ ಆಗುತ್ತೆ, ತವಾ ಕಟ್ಲೆಟ್. ಇವಾಗ ನಾನು ಆಯಿಲ್ ಬಿಸಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ಮೇಲೆ ಕಟ್ಲೆಟ್ನ ಒಂದೊಂದೇ ಎಣ್ಣೆಯಲ್ಲಿ ಕರೆದು ತಿನ್ನೋದಷ್ಟೇ ಫ್ರೆಂಡ್ಸ್. ನೋಡಿ, ತವಾ ಕಟ್ಲೆಟ್ ಹೀಗಿದೆ. ಕಲರ್ ಸ್ವಲ್ಪ ಡಲ್ ಇದೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನೋಡಿ, ಸಾಫ್ಟಾಗಿರುತ್ತೆ. ಆಲೂಗಡ್ಡೆ ಹಾಕಿರೋದ್ರಿಂದ ಸಾಫ್ಟ್ನೆಸ್ ಬರುತ್ತೆ ಅದಕ್ಕೆ. ಹೆಲ್ತ್ ಕಾನ್ಷಿಯಸ್ ಇರೋರು ತವಾ ಕಟ್ಲೆಟ್ ಮಾಡ್ಕೋಬೋದು, ಪರವಾಗಿಲ್ಲ. ಮಕ್ಕಳಿಗೆ ಅಂತಂದರೆ ಅವರು ಆಯಿಲ್ ಫ್ರೈ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವೆರಡೂ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ. ಕಾಮೆಂಟ್ನ ನನಗೆ ಖಂಡಿತ ಮಾಡಬೇಕು. ನಮ್ಮ ಚಾನಲ್ನ